ಕೆರ್ಸಾಕ್ ಬಂದ್ ನೋಡಿ ಒಬ್ಬನೇ ಕೈ ಬಿಡದೆ ಸುವರ್ಣನ ಮಗನೇ ಬಟ್ಟಿ ಹನ್ನೊಂದು ಸಕ್ಕಿ ತಂದು ಅವಳ ಮೇಲೆ ಹಳ್ಳಿ ನಡೆಸುವ ಇದೊಬ್ಬ ನಿಜವಾದ ಗಂಡೆ ಆದರೆ ನಮ್ಮಂತ ವೀರ ಪುರುಷರ ಜೊತೆ ತೊಡೆ ತೊಟ್ಟು ನಿಲ್ಲೋ ಷಂಡನ ಮಗನೇ ಗಂಡುಗನೇ ಗಂಡುಗಲಿ ನೀನಾದರೆ ಎಪ್ಪತ್ತ ಗಂಡುಗಲಿಗಳಿಗೆ ಗಂಡನಾಗೆ ಗಂಡನೆಯ ಕರ್ಮ ತುಂಬಿದ ಗಂಡ ಹೊಲೆತನ ಸತ್ತಿಲ್ಲದ ಸಕನಾಗಿ ಬಂದು ಸತಿ ಸಾವಿತ್ರಿ ಅತ್ತೆಗೆ ಈ ನಾರಿಯನ್ನು ಕಾಪಾಡಿದಲ್ಲ ನಿನ್ನ ಸತಿಯೇ ನೀನು ಮಾಡುವ ಕೃತ್ಯದ ಕೆಲಸಕ್ಕೆ ಬಾಳಿಗೆ ಬಂದಂತೆ ಮಾತನಾಡಿದರೆ ಎಲ್ಲರಿಗೂ ಸಂಬಂಧವನ್ನು ಕಾಣಿಸುವ ಸುವರ್ಣನ ಮಗನೇ ಈ ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡ ಹುಟ್ಟಿದ ಗಂಡುಗಳು ವೀರ ಪೂಜಕನ ಕಲಿಯುಗದ ಕರಲ ಕಲಿಯುಗದ ಕಾರಣ ನೀನಾದರೆ ಕಲಿಕೆಯಲ್ಲಿ ಮುಂದಾಗುವ ಕರನಾಮಯೇ ನಿಜ ಬೆತ್ತವರನ್ನು ಕಾಪಾಡುವ ಸನ್ಯಾಸಿ ಪುರುಷ ದೇವರು ನಿನ್ನ ಹಾಗೆ ಹೋರಾಡಿದ ಎಷ್ಟೋ ವೀರ ಪುರುಷರು ಮರಿಯಾಗಿ ಹೋಗಿದ್ದಾರೆ ಈ ಪ್ರತಾಪನ ಕೈಯಲ್ಲಿ ಪ್ರತಾಪ ಆ ದೇವರು ಖುಷಿಯಾಗಿದ್ದಾಗ ನಿನ್ನಂತವರನ್ನ ನಿಮ್ಮಂತವರನ್ನ ಸೃಷ್ಟಿಸುತ್ತಾನೆ ಆದರೆ ಕೋಪ ತಾಯಿದಾಗ ಮಾತ್ರ ನನ್ನಂತ ವೀರ ಪುರುಷರನ್ನ ಸೃಷ್ಟಿಸ್ತಾನೆ ಕೈ ಮುಗಿದರೆ ತಿರಸ್ಕಾರ ಕಾಲ ತೋರಿದರೆ ಕೈಯಲ್ಲಿರುವ ಕಟ್ಟುಗಳಿಂದ ನಿನ್ನನ್ನು ಕೊಚ್ಚಿ ಹಾಕುವ ವೀರ ಪುರುಷ ವೀರ ಪುರುಷ ನಿನ್ನ ಹಾಗೆ ಹೋರಾಡಿದ ಎಷ್ಟೋ ವೀರ ಪುರುಷರು ಮರಿಯಾಗಿ ಹೋಗಿದ್ದಾರೆ ಈ ಪ್ರತಾಪನ ಕೈಯಲ್ಲಿ ಮರ್ಯಾದೆಯಿಂದ ನೀನು ಹೋಗದಿದ್ದರೆ ನಿನ್ನ ದೇಹವನ್ನು ಸೊಟ್ಟ ಬಡವೆ ನಿನ್ನಂತವರು ನಿನ್ನಂತ ಗಂಡಿಗೆ ಹೆದರುವ ಗುಂಡಿಗೆಲ್ಲ ಇದೆ ಕಣ್ಣಿಗೆ ಹಟ್ಟುಕೊಂಡಿಗ ಈ ಲೋನ್ ಎತ್ತಿದರೆ ಹರಿಶ್ಚಂದ್ರ ಘಾಟಕ್ಕೆ ಪ್ರಾರ್ಥನೆ ಹೋಗಲು ಹಾರಿಸಿ ಆ ಹರಿಶ್ಚಂದ್ರ ಘಾಟ್ನಲ್ಲಿ ಆಲ್ರೆಡಿ ಸೈಡ್ ತೋರಿಸಬೇಕಾಗ್ತದೆ ಮಗನ ಹುಷಾರ್ मरने के लिए तैयार हो मरने के लिए तैयार हो सिंह प्रताप सिंह मरने के लिए खतरनाक नाटक के अंत्य अबे शुरुआत है याद रखिए साले
ಎಂದು ನೀನು ಇವಳನ್ನು ನನ್ನಿಂದ ರಕ್ಷಿಸುವ ಮಾತಕ್ಕೆ ದೊಡ್ಡ ಪೌಂಡ ಪುರುಷನೆಂದು ತಿಳಿಯಬೇಡ. ಸೇರ ಎಂದೆಲ್ಲ ನಾಳಾದರೂ ತೀರಿಸಿಕೊಳ್ಳದೆ ಬೇಡಲಾರೆ. ಗುಡ್ ಬಾಯ್. ಹೋಗು. ಈ ನಿನ್ನ ಕಾಮಚಟು ಸಿದ್ಧಾಂತಕ್ಕೆ ಆದಷ್ಟು ಬೇಗ ಪ್ರತಿಯುತ್ತರ ಕೊಡದೆ ಹೋದರೆ ನನ್ನ ಹೆಸರು ಕಲಿಯುಗದ ಕಾರಣನೇ ಅಲ್ಲ. ಓಹೋ, ಈ ಒಂಟಿ ಹೆಂಗಸು ಯಾರು? ಹೋ, ಈ ಊರಿನ ಸತ್ತಿನ ಅದೈವ ಶ್ರೀಮಂತ ರಾಜಗೌರಿನ ಏಕೈಕ ತಂಗಿ ಓ ಪೂಜಾ. ಓ ಬ್ಯೂಟಿಫುಲ್ ಯಂಗ್ ಲೇಡಿ, ಏನು ನಿನ್ನ ವ್ಯವಸ್ಥೆ? ಸಾಗರ್, ಇವನ ಸೊಕ್ಕನ್ನು ಅಡಗಿಸಬೇಕಾದ್ರೆ ನನ್ನ ಪ್ರೀತಿಯ ಬರೆಯಲ್ಲಿ ಹಾಕಿಕೊಂಡು ನನ್ನ ಹಿಂದೆ ಜೋಲಿಸುವ ನಾಯಿ ಹಾಗೆ ಮಾಡಬೇಕು. ಆದರೆ ಇವನ ಕೋಪ ಕರಗೋದಕ್ಕೆ ಖಂಡಿತ ಸಾಧ್ಯ. ಏಕರತಿ ಏನು ಆಳವಾಗಿ ವಿಚಾರ ಮಾಡ್ತಾ ಇದೆ ಅಂತ ಕಾಣ್ತಾ ಇದಲ್ಲ. ಏನು ನಿನ್ನ ಸಂಚು? ಅದರ ಏನಿಲ್ಲ, ಅದು ಏನು ಅರಿಯದೆ ನಿಮ್ಮ ಬಗ್ಗೆ ತುಂಬಾನೇ ಮಾತನಾಡ್ಬಿಟ್ಟೆ. ಒಂದು ಹೆಣ್ಣಾಗಿ ನಿಮ್ಗೆ ಅಷ್ಟೊಂದು ಮಾತನಾಡ್ತಲ್ಲ, ನನ್ನದೇ ತಪ್ಪು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಆ ಚಂಡಾಲ ನನ್ನ ಮಾನಭಂಗ ಮಾಡಿ ಇಲ್ಲಿ ಈ ಸಮಾಜದಲ್ಲಿ ಮಾನ ಕಳೆದುಕೊಂಡ ಹೆಣ್ಣಾಗಿ ಬಾಳ್ಬೇಕಾಯಿತು. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆ. ಈ ಋಣನ ನಾನು ತೀರ್ಸೋದಕ್ಕೆ ಸಾಧ್ಯವಿಲ್ಲ. ಚೇಚೆ ಪೂಜಾ, ಏನ್ ಮಾಡ್ತಾ ಇದ್ದೀರಾ? ನೋಡು, ಈ ಜಾಗದಲ್ಲಿ ನೀನು ಅಲ್ಲ, ಬೇರೆ ಯಾವುದೇ ಹೆಂಗಸಿದ್ದರೂ ಕಾಪಾಡೋದು ನನ್ನ ಧರ್ಮ. ನೋಡು, ಈಗ ನೀವು ಕ್ಷೇಮವಾಗಿ ಮನೆ ತಲುಪಿ, ನಾನು ಬರ್ತೇನೆ. ಬಾಯ್. ನಿಲ್ಲಿ ಸಾಗರ್, ಈ ಅಂದವಾದ ಗೊಂಬೆನ ಒಂಟಿಯಾಗಿ ಬಿಟ್ಟು ಹೋಗೋಷ್ಟು ಆತರ ಈ ನಿಮ್ಮ ವಿರಾಳ ಮನಸ್ಸನ್ನ ನೋಡಿ ನಾನು ನಿಜಕ್ಕೂ ಹುಚ್ಚೆ ಆಗಿದ್ದೀನಿ. ಐ ಲವ್ ಯು ಸಾಗರ್, ಐ ಲವ್ ಯು. ಉಲ್ಲಾಸ. ಹಣದ ಜನ್ಮ ತುಂಬಿದಿರುವ ಬಡಗಿಗೆ ಮನಸ್ಸು ಕೊಡುವ ಆತುರ. ನೀವು ಆಡುವ ನಾಟಕಕ್ಕೆ ನಾನು ಆಡುವ ಪಾತ್ರಧಾರಿ ಆಗಲಾರೆ ಮಿಸ್ ಪೂಜಾ ದೇವಿಯವರೇ. ನಿಮ್ಮ ಹಣದ ಮೋಹದ ಮುಂದೆ ಈ ಪ್ರೀತಿಯ ಮೋಹ ಯಾವ ಲೆಕ್ಕ ನಿಮಗೆ? ಹೌದು, ಹಣದ ಮೋಹದಲ್ಲಿ ನನ್ನ ಜೀವನದ ಬೆಲೆಯೇ ನನಗೆ ಗೊತ್ತಿರಲಿಲ್ಲ. ಆದರೆ ಹರಿತವಾದ ಈ ನಿಮ್ಮ ಜೀವನದಲ್ಲಿ ನಾನು ಸುಗಮವಾಗಿ ಸಾಲೋದಕ್ಕೆ ಸಾಧ್ಯ. ನೋಡಿ, ನನ್ನ ಮೇಲೆ ನಂಬಿಕೆ ಇದೆ. ನಾನು ನಿಮ್ಮನ್ನ ಮನಸ್ಫೂರ್ತಿಯಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಒಪ್ಪಿಕೊಳ್ಳಿ. ಓಕೆ, ಆಲ್ ಬೆಸ್ಟ್. ನಿಮ್ಮ ಇಷ್ಟದಂತೆ ಆಗಲಿ.
ಕವಿ ಕಾಳಿದಾಸ